ನಮ್ಮ ಜೊತೆ ಈಗ ಇವತ್ತು ರೈಲ್ವೆ ಹೋರಾಟ ಸಮಿತಿಯಿಂದ ಸಾಕಷ್ಟು ಸುಮಾರು ವರ್ಷಗಳಿಂದ ಹೋರಾಟ ಆದ್ಮೇಲೆ ರೈಲ್ ಬಂದ್ಮೇಲೆ ಇವತ್ತು ನಮ್ಮ ಜೊತೆ ರೈಲ್ವೆ ಹೋರಾಟಗಾರರಿದ್ದಾರೆ. ಇಂದಿನ ಸಮಸ್ಯೆಗಳ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಈಗ ರೈಲ್ವೆ ಎ.ಜಿ ಅವರು ಡಿ.ಜಿ ಅವರು ಬರ್ತಾ ಇದ್ದಾರೆ. ಸೊ GM ಕೂಡ ಬರ್ತಾ ಇದ್ದಾರೆ, ಜನರಲ್ ಮ್ಯಾನೇಜರ್. ಸೊ ಅವ್ರು ಬರೋಷ್ಟೊತ್ತಿಗೆ ನಾವೊಂದಿಷ್ಟು ಚರ್ಚೆಗಳನ್ನ ಮಾಡೋಣ. ನಮ್ಮ ಜೊತೆ ಹಿರಿಯರಾದಂತ ನೀಲಕಂಠಪ್ಪ ಅವರು ಇದ್ದಾರೆ, ಸತ್ಯನಾರಾಯಣ ವಕೀಲರವ್ರು ಇದ್ದಾರೆ. ಸೊ ಸಾಕಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲರನ್ನ ನಾವು ಮಾತಾಡಿಸ್ತಾ ಹೋಗೋಣ ಸ್ನೇಹಿತರೆ. ಸೊ ಈಗ ನಮ್ಮ ಜೊತೆ ನಮ್ಮ GK ಹಗರಿಬೊಮ್ಮನಹಳ್ಳಿ ಫೇಮಸ್ GK ನ್ಯೂಸ್ ನ ಗಫೂರ್ ಬಾಯ್ ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸ್ನೇಹಿತರೆ. ಸೊ ಮಾತಾಡೋಣ ಸ್ನೇಹಿತರೆ. ಹೇಳಿ ಗಫೂರ್ ಬಾಯ್, ಈ ಒಂದು ಹೋರಾಟದ ಬಗ್ಗೆ ನಿಮ್ಗೆ ಅನಿಸ್ತು ಸ್ವಲ್ಪ ತಿಳಿಸಿಕೊಡಿ. ಎಲ್ಲರಿಗೂ ನಮಸ್ಕಾರ. ನಾನು ಮೊಟ್ಟ ಮೊದಲನೇದಾಗಿ ಮನ್ವಂತರ ಟಿವಿ ಸ್ಟಾರ್ಟ್ ಮಾಡಿದಕ್ಕಂತ ಸತೀಶ್ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇವರು ಒಳ್ಳೊಳ್ಳೆ ವಿಷಯಗಳು ಹೇಳ್ತಾ ಇದ್ದಾರೆ, ಹಾಗೆ ಅವರಿಗೆ ಎಲ್ಲ ಪ್ರೋತ್ಸಾಹವನ್ನು ಕೊಡಿ. ಆಮೇಲೆ ಇವತ್ತು ರೈಲ್ವೆ ಹೋರಾಟಗಾರರು ಬಹಳ ಜನ ಹೋರಾಟ ಮಾಡಿದ್ದಾರೆ, ಬಹಳ ವರ್ಷಗಳಿಂದ ಹೋರಾಟ ಮಾಡಿದ್ದಾರೆ. ಈಗ DRM ಅವರೆಲ್ಲ ಬರ್ತಾ ಇದ್ದಾರೆ ಕೊಪ್ಪಳದಿಂದ, ಮತ್ತೆ ಇಲ್ಲಿ ಹೊಸಪೇಟೆಯಲ್ಲಿ ಹುಬ್ಳಿಯಿಂದ ಕೊಪ್ಪಳಕ್ಕೆ ಬಂದರೆ, ಕೊಪ್ಪಳದಿಂದ ಅಲ್ಲೇ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಂಡು ಮತ್ತೆ ಹೊಸಪೇಟೆಗೆ ಬಂದಿದ್ದಾರೆ. ಹೊಸಪೇಟೆಯಲ್ಲಿ ಪ್ರಾಬ್ಲಮ್ ಸಾಲ್ವ್, ಅದನ್ನು ಅನಂತ ಶಾಹಿ ಗುಡಿದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ ಅಂತ ಕೇಳಿದೆ ನಾನು. ಆದರೆ ಎಲ್ಲ ಒಂದೊಂದೇ ಪ್ರೋಗ್ರಾಮ್ ಇದನ್ನ ನೋಡ್ಕೊಂತ ಬರ್ತಾ ಇದ್ದಾರೆ ಸ್ಟೇಷನ್ಗಳನ್ನ. ಈಗ ಹಗರಿಬೊಮ್ಮನಹಳ್ಳಿಗೆ ಬರ್ತಾ ಇದ್ದಾರೆ. ಹಗರಿಬೊಮ್ಮನಹಳ್ಳಿಯಲ್ಲಿ ಏನಿದೆ ಅಂದ್ರೆ ಸಾರ್ವಜನಿಕರಿಂದ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಫಸ್ಟ್ ಸಮಸ್ಯೆ ಈ ಪ್ಲಾಟ್ಫಾರ್ಮ್ ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ. ಯಾವ್ದಾದ್ರು ಟ್ರೈನ್ ಬಂದ್ರೆ ಇದು ಒಂದು ಸಮಸ್ಯೆ. ಇದು ಮಕ್ಕಳಿಗಾಗಲ್ಲ, ಮುದುಕರಿಗಾಗಲ್ಲ, ಯಜಮಾನರಿಗಾಗಲ್ಲ, ಬಹಳ ಕಷ್ಟ ಆಗುತ್ತೆ. ಅದಾದ್ಮೇಲೆ ಅಲ್ಲಿ ಗೇಟ್ ಅಲ್ಲಿ 1.5-2 ತಾಸು ಟ್ರಾಫಿಕ್ ಆಗ್ಬಿಡುತ್ತೆ. ಅದೊಂದು ದೊಡ್ಡ ಪ್ರಾಬ್ಲಮ್. ಏನ್ ಸರ್? ದೊಡ್ಡ ಪ್ರಾಬ್ಲಮ್. ಹಾಗಾಗಿಬಿಟ್ಟು ಅದೊಂದು ಸಾಲ್ವ್ ಮಾಡಿ ಕೊಡ್ಬೇಕು. ಆಮೇಲೆ ಈ ರೋಡ್ ಇದೆಯಲ್ಲ, ತರಕಾರಿ ಮಾರ್ಕೆಟ್ಗೆ ಹೋಗುವಂತ ರೋಡ್, ಅದು ಮಳೆಗಾಲ ಬಂದ್ಬಿಟ್ರೆ ಅದು ರೋಡ್ ಸರಿಗೇ ಇಲ್ಲ. ಯಾಕಂದ್ರೆ ಸ್ಟೇಟ್ ಗವರ್ಮೆಂಟ್ನವ್ರು ಅವ್ರಿಗೆ ಸೆಂಟ್ರಲ್ ಬರ್ತದೆ ಅಂತ ಹೇಳ್ತಾರೆ. ಸೊ ಸೆಂಟ್ರಲ್ನವ್ರಿಗೆ ಕೇಳಿದ್ರೆ ಅದು ತರಕಾರಿ ಮಾರ್ಕೆಟ್ ಇದೆಯಲ್ಲ, ಬಹಳ ರೆಸಿಡೆನ್ಷಿಯಲ್ ಪೀಪಲ್ಸ್ ಎಲ್ಲ ಹೋಗೋ ದಾರಿ ಅದು. ತರಕಾರಿ ಮಾರ್ಕೆಟ್ ಹೋಗೋದು ಬಹಳ ಜನ ಅಲ್ಲೇ ಹೋಗ್ತಾರೆ. ಓಂ ಶಾಂತಿ ಮುಂದೆ ಇರ್ತಕ್ಕಂಥ ರಸ್ತೆ, ಆಸ್ಪತ್ರೆ ಹೋಗ್ತಾರೆ, ಎಲ್ಲರೂ ಸ್ಕೂಲ್ ಮಕ್ಕಳು ಎಲ್ಲರೂ ಹೋಗ್ತಾರೆ. ಸೊ ಇಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಅದು ಸ್ಟೇಟ್ ಗೌರ್ಮೆಂಟ್ ಇಂದ ಅವ್ರಿಗೆ ಕೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ನವರು ಮಾಡಕ್ ಬಿಡಲ್ಲ ಅಂತ ಹೇಳ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ನವ್ರು ಇದ್ರ ಬಗ್ಗೆ ಕಿವಿ ಹಾಕೊಳ್ತಿಲ್ಲ. ಸೊ ಅವರಿಬ್ಬರು ಕಾಂಬಿನೇಷನ್ ಆಗಿಬಿಟ್ಟು ಒಂದು ರಸ್ತೆ ಮಾಡ್ಕೊಡ್ಬೇಕು. ಅದೊಂದು ಮತ್ತೆ ಇಲ್ಲಿ ನಿಲ್ದಾಣದ ಮುಂದೆ, ರೈಲ್ವೆ ನಿಲ್ದಾಣದ ಮುಂದೆ ಒಂದು ರೋಡ್ ಇದೆ, ಚೆನ್ನಾಗಿದೆ ರೋಡ್ ಇದೆ ಆಕ್ಚುಲಿ. ಬಟ್ ಇದೆಲ್ಲದ ರಿಪೇರಿ ಮಾಡಿದಾಗ ಹಂಗೆ ಹಾಳಾಗೋಗ್ಬಿಟ್ಟಿದೆ ಇದು ರೋಡ್. ಅದೊಂದು ಮಾಡಿಕೊಡ್ಬೇಕು. ಅದೊಂದು ಮಾಡಿಕೊಟ್ರೆ ನಮಗೆ ಈ ಪ್ಲಾಟ್ಫಾರ್ಮ್ ಹೇಳಿದ್ನಲ್ಲ, ಪ್ಲಾಟ್ಫಾರ್ಮ್ ಹತ್ತಕ್ ಮಾಡಿಕೊಡ್ಬೇಕು. ಇನ್ನು ಇದು ಇವಾಗ ಪ್ರಾಬ್ಲಮ್ ಇರೋದು ಈಗ LC 36 ಮತ್ತೆ 38. ಸೊ LC 36 ಮತ್ತೆ 38 ಅಲ್ಲಿ ನಮಗೆ ಸಾಕಷ್ಟು ಮುಖ್ಯವಾಗಿ ನಮ್ಮ ಜನರು ಓಡಾಡುವಂತ ಏರಿಯಾ ಅಂತಂದ್ರೆ LC 36, 38. ಸೊ ಕೊಟ್ರೇಶೆಟ್ರು ವಕೀಲರು ಈ 2 ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಸೊ ಅವ್ರು ಇವತ್ತು ಕಾರಣಾಂತರಗಳಲ್ಲಿ ಇಲ್ಲಿಲ್ಲ, ಬಟ್ ಅವರು DGM ಅವ್ರು ಬಂದಾಗ ಇದನ್ನು ಅವರು ಪ್ರಸ್ತಾಪ ಮಾಡ್ಲಿಕ್ಕೆ ಒಂದು ಲೆಟರ್ ಅಲ್ಲಿ ಮೆಮೊರಂಡಮ್ನ ನೀಲಕಂಠ ಬರೆದ್ರು, ಅದನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ LC 36 ಮತ್ತು 38ರಲ್ಲಿ ಈಗ ಅಲ್ಲಿ 4-ವೇ ರೋಡ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಸತ್ಯನಾರಾಯಣ ಸರ್ ಮಾತಾಡ್ತಾರೆ. ಅವ್ರಿಗೆ ಓವರ್ ಟು ಸತ್ಯನಾರಾಯಣ ಸರ್. ಥ್ಯಾಂಕ್ ಯು ಸರ್. ಮನ್ವಂತರ ಟಿವಿಯ ಸತೀಶ್ ಅವರಿಗೆ ಧನ್ಯವಾದಗಳು. ಈಗ ಹಗರಿಬೊಮ್ಮನಹಳ್ಳಿಯಲ್ಲಿ ಈಗ DRM ಅವರು ಮತ್ತು ಜನರಲ್ ಮ್ಯಾನೇಜರ್ ಅವರು ಬರ್ತಾ ಇರೋದ್ರಿಂದ ನಾವು ಅವರಿಗೆ ನಮ್ಮ ಹಗರಿಬೊಮ್ಮನಹಳ್ಳಿಯಲ್ಲಿ ಇರ್ತಕ್ಕಂಥ ಬೇಡಿಕೆಗಳನ್ನು ಇಡ್ತಾ ಇದ್ದೀವಿ. ಆ ಬೇಡಿಕೆಗಳೇನೆಂದರೆ, ಈಗ ಅದೇ ಹೇಳಿದ್ರಲ್ಲ 36 ಮತ್ತು 38 ಇರ್ತಕ್ಕಂಥದ್ದು, ಅದು ಸ್ಟೇಟ್ ಹೈವೇ ಒಳಗಡೆ 25ನೇ ಸ್ಟೇಟ್ ಹೈವೇ ಒಳಗಡೆ ಬರ್ತಕ್ಕಂಥ ರೈಲ್ವೆ ಗೇಟ್ಗಳು. ಆ ಗೇಟ್ಗಳು ಎರಡಕ್ಕೂ ಫ್ಲೈಓವರ್ ಬೇಕಂತ ನಾವೆಲ್ಲ ಇಲ್ಲಿ ಬೇಡಿಕೆ ಇಡ್ತಾ ಇದ್ದೀವಿ. ಯಾಕಂದಪ್ಪ ಅದು ಫ್ಲೈಓವರ್ ಆಯ್ತು ಅನ್ನಪ್ಪ ಅಂದರೆ ಮೇಲೆ ಹೋಗ್ತಕ್ಕಂಥ ಬಸ್ಗಳು, ವೆಹಿಕಲ್ಗಳು, ಸ್ಟೇಟ್ ವೇದಲ್ಲಿ ಹೋಗ್ತಕ್ಕಂಥ ಎಲ್ಲ ವೆಹಿಕಲ್ಗಳು ಸ್ಟ್ರೇಟಾಗಿ ಹೋಗ್ಬಿಡ್ತವೆ. ಇಲ್ಲಿಂದ ಅಲ್ಲಿಗೆ ಹೋಗ್ತಕ್ಕಂಥ ಜನರಿಗೆ ಏನಾಗಿದೆ ಅಂದ್ರೆ, ರೈಲ್ವೆ ಗೇಟ್ ಹಾಕಿದ್ಕೊಳ್ಳೆ ಒಂದು ಅರ್ಧ ತಾಸಲ್ಲಿ ಬ್ರೇಕ್ ಆಗ್ತದೆ. ನಾವು ಕಾಲೇಜಿಗೆ ಹೋಗ್ತಕ್ಕಂಥ ಹುಡುಗರಿಗೂ ತೊಂದರೆ ಆಗ್ತದೆ, ಬೇರೆ ಆಟೋಗಳಲ್ಲಿ ಹೋಗ್ತಕ್ಕಂಥ ಜನರಿಗೂ ತೊಂದರೆ ಆಗ್ತದೆ, ಪ್ಯಾಸೆಂಜರ್ಸ್ಗೆ ತೊಂದರೆ ಆಗ್ತದೆ, ನಂತರ ಆಸ್ಪತ್ರೆಗೆ ಹೋಗ್ತಕ್ಕಂಥ ಜನರಿಗೂ ತೊಂದರೆ ಆಗ್ತದೆ. ಅವೆಲ್ಲವೂ ನಾವು ಸರಿಸಬೇಕು ಅನ್ನೋದಾದ್ನಪ್ಪ ಅಂದ್ರೆ ಅಲ್ಲಿ 2 ಫ್ಲೈಓವರ್ಗಳು ಅರ್ಜೆಂಟಾಗಿ ಈ ಹಗರಿಬೊಮ್ಮನಹಳ್ಳಿಗೆ ಬೇಕಾಗ್ತದೆ. ಅವು ಫ್ಲೈಓವರ್ ಲೇಟ್ ಆಗ್ತಿದೆ ಅನ್ನೋದೇನಾದ್ರು ಕಂಡು ಬಂದರೆ, ಇಲ್ಲಿ ಏನೀಗ ನಾವು ಪಾಸಿಂಗ್ ಇಲ್ಲಿ ಕೊಡ್ತಾ ಇದ್ರಲ್ಲ, ಈ ಪಾಸಿಂಗ್ ಇಲ್ಲಿ ಕೊಡೋ ಬದಲಿ ಅಂಪಪಟ್ಟಣ ಅಥವಾ ಮಲಿವೆಯಲ್ಲಿ ಎರಡಲ್ಲಿ ಎಲ್ಲರ ಕ್ರಾಸಿಂಗ್ ಕೊಡ್ರಿ. ರೈಲ್ವೆ ಕ್ರಾಸಿಂಗ್ ಮಾಲಿಗಾರ ಕೊಡ್ರಿ, ಇಲ್ಲ ಅಂಪಪಟ್ಟಣಕ್ಕರ ಕೊಡ್ರಿ. ಅಲ್ಲಿ ಈಗ ಡಬಲ್ ಲೈನ್ ಅಲ್ಲಿ ಕ್ರಾಸಿಂಗ್ ಮಾಡ್ಕೊಂಡ್ಬಿಟ್ಟ ಬಂದ್ರೆ ಗೂಡ್ಸ್ ಮಾತ್ರ ಬಂದು, ಪ್ಯಾಸೆಂಜರ್ ಟ್ರೈನ್ ಬೇಕಾದ್ರೆ ಇಲ್ಲಿ ಎಲ್ಲ ರೈಲ್ವೆ ಸ್ಟೇಷನ್ ಇಷ್ಟು ವಿತಿನ್ ಇದ್ರಾಗ ಇರ್ತದೆ, ಪಾಸ್ ಆಗಿ ಹೋಗ್ತದೆ. ಬಟ್ ನಮಗೆ ಗೂಡ್ಸ್ ಮಾತ್ರ ಬಂದು ಕ್ರಾಸಿಂಗ್ ಅಲ್ಲಿ ಬೇಕಾಗ್ತದೆ. ಆಮೇಲೆ ಇಲ್ಲಿ ಇರ್ತಕ್ಕಂಥ ಗೇಟು ಸ್ವಲ್ಪ ಅಗಲ ಮಾಡ್ಬೇಕಾಗ್ತದೆ. ಆದ್ರೆ ಈ ಕಡೆಗೆ ಒಂದು ಡ್ರೈನೇಜ್ ಇದೆ, ಅಲ್ಲಿ ಏನಾದ್ರು ಅಂಡರ್ ಪಾಸಿಂಗ್ ಮಾಡಿದ್ನಪ್ಪ ಅಂದ್ರೆ ಅನುಕೂಲ ಆಗ್ತದೆ ಅಂತ ನಾವು ಯೋಚನೆ ಮಾಡ್ತಾ ಇದೀವಿ. ಅಂಡರ್ ಪಾಸಿಂಗ್ ಮಾಡಿದ್ನಪ್ಪ ಅಂದ್ರೆ 2 ವೀಲರ್ಸ್ ಅಂಡ್ ಲಘು ವಾಹನಗಳು ಏನಾರ ಹೋಗ್ಲಿಕ್ಕೆ, ಯಾಕಂದ್ರೆ ಈ ಹಳ್ಳದ ಇದು ನೋಡ್ಕೊಂಡಪ್ಪ ಅಂದ್ರೆ ಒಂದು 15 ರಿಂದ 20 ಅಡಿ ಡೀಪ್ ಇದೆ ಇಲ್ಲಿಂದ ಅಲ್ಲಿಗೆ.
ಆ ಒಂದು ಅಗ್ರಿಗೆ ನಮಗೆ 8 ಅಡಿ ಹೈಟ್ನೊಳಗಡೆ ನಾವು ಡೌನ್ ಒಳಗಡೆ ಒಂದು ಪಾಸಿಂಗ್ ಮಾಡ್ಕೊಂಡಪ್ಪ ಅಂದ್ರೆ 2 ವೀಲರ್ಸ್ ಮತ್ತು ಲಘು ವಾಹನಗಳು ಪಾಸ್ ಆಗಿ ಹೋಗ್ತವೆ ಅಂತಕ್ಕಂಥ ಒಂದು ಭಾವನೆ ಇದೆ. ಅದನ್ನ ಒಂದ್ ಸ್ವಲ್ಪ ಮಾಡಿಕೊಟ್ಟಪ್ಪ ಅಂದ್ರೆ ನಮಗೆ ಇದು ತಪ್ಪಿದೆ. ಅಲ್ಲ ಅದನ್ನ ಈಗ ಅದನ್ನ ಫ್ಲೈಓವರ್ ಇಲ್ಲಿ ಫ್ಲೈಓವರ್ ಬಗ್ಗೆ ಯಾವ್ದು ಡಿಸ್ಕಷನ್ ಇಲ್ಲ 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 ಅದ ಇಲ್ಲಿ ಫ್ಲೈಓವರ್ ಬಗ್ಗೆ ನಾವೇನ್ ಕೊಡ್ತಾ ಇಲ್ಲ. ಈಗ LC36 LC38 ಗೆ ನಮಗೆ ಫ್ಲೈಓವರ್ ಬೇಕಾಗಿದೆ. ಜೊತೆಗೆ ಈಗ 4 ವೇ ಆಗ್ತಾ ಇರೋದ್ರಿಂದ ಇಮಿಡಿಯೇಟ್ ಬೇಸಿಸ್ ಅಲ್ಲಿ 2 ಗೇಟ್ ಅನ್ನ ಅಂದ್ರೆ 2 ಭಾಗಗಳಲ್ಲಿ 4 ವೇಗೆ ಗೇಟ್ ಅನ್ನ ಸರಿ ಮಾಡ್ಕೊಡಕ್ಕೆ ಅದನ್ನೊಂದು ಮಾತಾಡ್ತಾ ಇದಾರೆ. ಅದಾದ್ಮೇಲೆ ನಮ್ಮ ಮಾಲ್ವಿ ಭಾಗದ ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಸ್ನೇಹಿತರೆ, ಅದೊಂದು ಮೆಮೊರಂಡಮ್ ಅಲ್ಲಿ ಮೆನ್ಷನ್ ಆಗಿರುವಂತ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ನಮಗೆ ಮಾಲ್ವಿಗೆ ಒಂದು ರೈತರಿಗೆ ಸೊ ಈ ಗೂಡ್ಸ್ ಅನ್ನ ಇದು ಮಾಡಕ್ಕೆ ಗೂಡ್ಸ್ ಪಾಯಿಂಟ್ ಅನ್ನ ಅಲ್ಲಿ ಒಂದು ನಮಗೆ ಗೂಡ್ಸ್ ಅನ್ಲೋಡಿಂಗ್ ಪಾಯಿಂಟ್ ಮಾಡ್ಕೊಡ್ಬೇಕಂತ ಹೇಳಿ ಅದೊಂದು ನಮ್ಮ ಮೆಮೊರಂಡಮ್ ಅಲ್ಲಿ ರೈತರು ಮಾಲ್ ಕಳಿಸ್ಲಿಕ್ಕಾಗ್ಲಿ ಮಾಡ್ಲಿಕ್ಕಾಗಿನೇ ಅಲ್ಲಿ ನಮಗೆ ಒಂದು ಸೆಂಟರ್ ಮಾಡ್ಕೊಟ್ನಪ್ಪ ಅಂದ್ರೆ ಮಾಲ್ವಿ ಅಗ್ರಮಳ್ಳಿ ಮಧ್ಯ ಒಳಗಡೆ ಒಂದು ಸ್ಟೇಷನ್ ಮಾಡ್ಕೊಂಡಪ್ಪ ಅಂದ್ರೆ ಕಮರ್ಷಿಯಲ್ ಸ್ಟೇಷನ್ ಮಾಡ್ಕೊಂಡಪ್ಪ ಅಂದ್ರೆ ಎಲ್ಲಾ ಮಾಲ್ ಅಲ್ಲಿ ಬಂದಿರ್ತದೆ. ಅಲ್ಲಿಂದ ಗೂಡ್ಸ್ ಎಲ್ಲ ಸಪ್ಲೈ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದೇ ರೀತಿ ಅವ್ರು ಕೊಟ್ಟರಲ್ಲಿ ಕೂಡ ಕೇಳ್ತಾ ಇದಾರೆ. ಕೊಟ್ಟರಲ್ಲಿ ಕೂಡ ಒಂದು ಮಾಡಿಕೊಟ್ರು ತಪ್ಪೇನಲ್ಲ. ಅಲ್ಲಿನೂ ಒಂದು ಆಗ್ಬೇಕು. ಯಾಕಂದ್ರೆ ಅಲ್ಲಿ ಕಾಟನ್ ಜಾಸ್ತಿ ಬೆಳಿತಾ ಇದಾರೆ. ಅವೆಲ್ಲ ಇರೋದ್ರಿಂದ ಅಲ್ಲಿನೂ ಒಂದ್ ಬೇಕಾಗ್ತದೆ. ಇಲ್ಲಿ ನಮಗೆ ರೈತರಿಗೆ ಅಗ್ರಮಳ್ಳಿ ಸುತ್ತರಿದಿರ್ತಕ್ಕಂಥ ಎಲ್ಲಾ ರೈತರಿಗೆ ನಮ್ಗೆ ಇಲ್ಲಿ ಅಂದ್ರೆ ಹಂಪಸಾಗರ ಹಡಗಲಿವರೆಗೂ ಹೋಗ್ಬೇಕಂದ್ರೆ ಕೂಡ, ಈ ಕಡೆ ಕೂಡ್ಲಿಗಿ ಗುಡೇಕೋಟೆವರೆಗೂ ಹೋಗ್ಬೇಕಂದ್ರೆ ಕೂಡ ಗೊಬ್ಬರ ಅವೆಲ್ಲ ತಗೊಂಡು ಹೋಗ್ಲಿಕ್ಕೆ ನಮ್ಗೆ ರೈಲ್ವೆ ಪಾಯಿಂಟ್ ಬೇಕಾಗ್ತದೆ. ಅದು ಒಂದು ಮಾಲ್ವಿಡೆಯಲ್ಲಿ ಮಾಡ್ಕೊಟ್ನಪ್ಪ ಅಂದ್ರೆ ನಮ್ಗೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಇರ್ತಕ್ಕಂಥ ಎಲ್ಲಾ ರೈತರು ಅದನ್ನ ಕೇಳ್ಕೊಳ್ತಾ ಇದಾರೆ. ಸರ್ ಇದಾದ್ಮೇಲೆ ಮುಂದಿನ ಪಾಯಿಂಟ್ ಆಗಿ ಮಾಲ್ವಿಯಲ್ಲಿ ನಮಗೆ ಗೂಡ್ಸ್ಗೋಸ್ಕರನೇ ಒಂದು ಪಾಯಿಂಟ್ ಮಾಡ್ಕೊಡೋದಲ್ದೇನೆ, ಸೊ ಇಲ್ಲಿ ನಮ್ಮ ಓಂ ಶಾಂತಿ ಲೈನ್ಗೆ ಈ ಕಡೆ ರಾಜ್ಯ ಸರ್ಕಾರದವ್ರು ಏನಂತಾರೆ, ಇದು ನಮಗೆ ಸಂಬಂಧ ಅಲ್ಲ, ರೈಲ್ವೆ ಕಲ್ಲು ಹಾಕಿದಾರೆ ಅಂತಾರೆ. ಈ ಕಡೆ ಬಂದಪ್ಪ ಅಂತಂದ್ರೆ ಇವ್ರನ್ನ ಕೇಳಿದ್ನಪ್ಪ ಅಂದ್ರೆ ಅದು ನಮ್ದು ಇನ್ನೂ ಪ್ರೊಜೆಕ್ಷನ್ ಲೇಟ್ ಇದೆ ನೋಡೋಣ ಅಂತಾರೆ. ಅಲ್ಲಿ ಸಾರ್ವಜನಿಕರು ಆಗ್ಲಿ ಅಥವಾ ತರಕಾರಿ ಮಾರ್ಕೆಟ್ಗೆ ಹೋಗಕ್ಕಾಗ್ಲಿ, ಅಲ್ಲಿ ಆಸ್ಪತ್ರೆಗೆ ಹೋಗಕ್ಕಾಗ್ಲಿ ಬಹಳ ಅಂದ್ರೆ ಬಹಳ ತೊಂದರೆ ಆಗ್ತಾ ಇದೆ. ಅದ್ರ ಬಗ್ಗೆನೂ ಕೂಡ ನಮ್ಮ ಮೆಮೊರಂಡಮ್ ಅಲ್ಲಿ ಮೆನ್ಷನ್ ಆಗಿದೆ ಅಂತ ಕೊಟ್ರೆ ಶೆಟ್ರು ವಕೀಲ. ಆಮೇಲೆ ಅವ್ರು ತಾತ್ಕಾಲಿಕ ವ್ಯವಸ್ಥೆ ಪುರಸಭೆಯಿಂದ ಒಂದ್ಸತಿ ಮಾಡಿದ್ರೆ ಅದ್ರ ಪಾಪ ಅವ್ರ ಮೇಲೆ ಕೇಸ್ ಏನೋ ಆಗಿದ್ವು ಅಂತ ಕೇಳಿದೆ ನಾನು. ಯಾಕಂತ ಹೇಳಿ ಅಲ್ಲಿ ಸ್ಟೇಟ್ ಗೌರ್ಮೆಂಟ್ನವ್ರು ಪುರಸಭೆಯವ್ರು ಏನು ಮಾಡೋದೇ ಇಲ್ಲ ಅಲ್ಲಿ. ಅದೆಷ್ಟು ಆಗ್ಬಿಟ್ಟಿದೆ ಅಂದ್ರೆ ಯಾರಾದ್ರೂ ಹೋದ್ರೆ ಬಿದ್ದ್ಬಿಡ್ತಾರೆ ಅಲ್ಲಿ. ಗರ್ಭಿಣಿಯರು ಆಸ್ಪತ್ರೆ ಇದಾವೆ, ಸ್ಕೂಲ್ ಮಕ್ಕಳೆಲ್ಲ ಬರ್ತಾರೆ. ನಮಗೆ ಮೇನ್ ಮುಖ್ಯವಾಗಿ ಬೆಂಗಳೂರಿಗೆ ಹೋಗ್ಲಿಕ್ಕೆ ತುಂಬಾ ಲೇಟ್ ಆಗಿ ಬರ್ತಾ ಇದೆ. 3 ಗಂಟೆಗೆ ಬರೋದ್ರಿಂದ ಅಲ್ಲಿ ಸುಮಾರು 11-12 ಗಂಟೆಗೆ ಟ್ರೈನ್ ತಲುಪ್ತದೆ. ನಾವು ಹೋಗಿ ಬೆಂಗಳೂರಲ್ಲಿ ಯಾವ್ದೋ ಆಫೀಸ್ಗೆ ಹೋಗ್ಬೇಕಂದ್ರೂ ಇಲ್ಲಿ ರೈಲಿಗೆ ಹೋಗ್ಬೇಕಂದ್ರೆ ನಮಗೆ ಅಲ್ಲಿ 11 ಗಂಟೆ ತಲುಪೋದ್ರಿಂದ ನಮಗೆ ಆಫೀಸ್ ವರ್ಕ್ ಹೋಗ್ಲಿಕ್ಕೆ ಆಗೋದಿಲ್ಲ. ಆದ್ರಿಂದ ಇಲ್ಲಿ ನಮಗೆ 10:30-11 ಗಂಟೆ ಬಿಟ್ರೆ ನಾವು ಅಲ್ಲಿ 7:30-8 ಗಂಟೆಗೆ ತಲುಪಿಸೋಂಥ ವ್ಯವಸ್ಥೆ ಆಗ್ಬೇಕು. ಒಂದು ಮೇನ್ ಇಲ್ಲಿ ಎಲ್ಲಾ ವೆಹಿಕಲ್ಗಳಿಗೆ ಟ್ರಾಫಿಕ್ ಆಗೋದ್ರಿಂದ ನಮಗೆ ಆದಷ್ಟು ಬೇಗ ಇದನ್ನ ಕೆಲಸ ನೆರವೇರಿಸ್ಕೊಡ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೇಳ್ಕೊಂಡು ಮತ್ತು ಮನ್ವಂತರ ಟಿವಿಗೂ ಧನ್ಯವಾದ. ಮನ್ವಂತರ ಟಿವಿ ಅವರಿಗೆ ಧನ್ಯವಾದಗಳು. ಈ ಭಾಗದಲ್ಲಿ ನಮ್ಮ ಬಹಳ ದಿನಗಳಿಂದ ಇರುವಂತ ಒಂದು ಬೇಡಿಕೆ, ರೈಲ್ವೆ ಬೇಡಿಕೆ, ಅದು 2019 ಈಚೆಗೆ ಪ್ರಯಾಣಿಕರಿಗಾಗಿ ಒಂದು ಸವಲತ್ತನ್ನ ಒದಗಿಸಿಕೊಟ್ರು. ಆದ್ರೆ ನಮಗೆ ಮೂಲ ಸೌಕರ್ಯಗಳು ಎಷ್ಟು ಕಡಿಮೆ ಇದಾವೋ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗ್ತತಿ. ಜೊತೆಗೆ ಮೂಲ ಸೌಕರ್ಯ ನಮಗೆ ಪ್ಲಾಟ್ಫಾರಮ್ ಬಹು ಮುಖ್ಯವಾಗಿದ್ದು. ಯಾಕಂದ್ರೆ ಅಗರಬೊಮ್ಮನಹಳ್ಳಿ ಎಲ್ಲಾ ಭಾಗಕ್ಕೂ ಹತ್ರ ಇದೆ. ಈ ಅಗರಬೊಮ್ಮನಹಳ್ಳಿ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡಿಗೆ ಬಹಳ ನಿಯರ್ ಐತಿ. ಹಾಗಾಗಿ ಯಾವ ನಿಲ್ದಾಣ ಬಸ್ ಸ್ಟ್ಯಾಂಡಿಗೆ ನಿಯರ್ ಆಗಿರ್ತದೋ ಅಂತ ಅಲ್ಲಿ ಆರ್ಥಿಕತೆ ಜಾಸ್ತಿ ಆಗ್ತತಿ. ಯಾಕಂದ್ರೆ ಬಸ್ಸಿಗೆ ಹೋಗೋರು ಮತ್ತೆ ರೈಲಿಗೆ ಹೋಗೋರು ಅಲ್ಲಿ ಹತ್ರ ಇರೋದ್ರಿಂದ ಆರ್ಥಿಕತೆ ಆಗ್ತತಿ. ಜೊತೆಗೆ ಇದು ಇನ್ನೊಂದು ಬಹಳ ಎಲ್ಲರೂ ಗಮನಿಸುವಂತ ವಿಚಾರ ಏನಂದ್ರೆ, ನಮಗೆ 2 ಮುಂಜಾನೆ ಟ್ರೈನ್ ಬಿಟ್ಟಿದ್ದಾರೆ. ಅವು ಮುಂಜಾನೆ ಆಮೇಲೆ ಸಂಜೆ 2 ಬರ್ತಾವೆ, ಸಂಜೆ 1 ಬರ್ತದೆ. ಈಗ ನಮಗೆ ಸಮಸ್ಯೆ ಬಂದಿರೋದು ಏನಂದ್ರೆ, ರೈಲು ಪಾಸ್ ಆಗ್ತಾವಲ್ಲ, ಪಾಸ್ ಆಗಿ ಹೋಗೋವತ್ತೆ ಟೈಮಿಂಗ್ ಇಲ್ಲ. ಈ ಟೈಮಿಂಗ್ಗೆ ಮುಂಜಾನೆ ಕರೆಕ್ಟಾಗಿ ನಮಗೆ 9:00ವರೆಗೆ ನಾವು ದಾವಣಗೆರೆಗೆ ಹೋಗಂಗೆ, ಅದೇ 9:00ವರೆಗೆ ನಾವು ಹೊಸಪೇಟೆಗೆ ಹೋಗಂಗೆ, ಸಂಜೆ 8:00ವರೆಗೆ ನಾವು ದಾವಣಗೆರೆಗೆ ಹೋಗಂಗೆ, ಅದೇ ಸಂಜೆ 9 ಗಂಟೆಗೆ ಹೊಸಪೇಟೆಗೆ ಹೋಗಂಗೆ ಆದ್ರೆ ಎಲ್ಲಾ ಪ್ರಯಾಣಿಕರಿಗೂ ಇದು ಬಹಳ ಅನುಕೂಲ ಆಗ್ತತಿ. ಅದ್ರ ಜೊತೆಗೆ ಈ ಅಗರಿಬೊಮ್ಮನಹಳ್ಳಿ ನಿಲ್ದಾಣದಲ್ಲಿರುವಂತ ಇಲ್ಲೇ ಒಂದು ಚರಂಡಿ ಐತಿ. ಅದು ಈಗ ಆಲ್ರೆಡಿ 5 ಅಡಿ ಐತೆ ಚರಂಡಿ. ಆ 5 ಅಡಿ ಚರಂಡಿಗೆ ಇನ್ನೊಂದು 3 ಅಡಿ ತೆಗ್ಗು ಮಾಡಿದ್ರೆ 8 ಅಡಿ ಅಂಡರ್ ಪಾಸ್ ಕೊಟ್ಬಿಟ್ರೆ ಈ ಅಗರಿಬೊಮ್ಮನಹಳ್ಳಿಯ ಟ್ರಾಫಿಕ್ಗೆ ಬಹುತೇಕವಾಗಿ ಒಂದು 90% ಕಮ್ಮಿ ಆಗ್ಬಿಡ್ತದೆ. ಯಾಕಂದ್ರೆ ಎಲ್ಲಾ ಸಣ್ಣ ವೆಹಿಕಲ್ ಅದ್ರಾಗ ಎಸೆದ ಪಾಸ್ ಆಗ್ಬಿಡ್ತಾವು. ಅದು ನೀರಿನ ಸಮಸ್ಯೆ ಅಂದ್ರೂ 15 ಅಡಿ ಡೀಪ್ ಐತಿ ಎಲ್ಲಿ ಅಗರಿಗೆ. ಈ ಎಲ್ಲಾ ಸೌಲಭ್ಯಗಳನ್ನ ರೈಲ್ವೆ ಇಲಾಖೆ ಅತಿ ಶೀಘ್ರದಲ್ಲೇ ಮಾಡಬೇಕು. ಆಮೇಲೆ ಇನ್ನೊಂದು ನಮ್ಮ ದಾವಣಗೆರೆಗೆ ಹೋಗಕ್ಕೆ ಬಡ ಮಟ್ಟದಾಗಿರೋ ಒಬ್ರು 6 ರೋಗಿಗಳಿಗೆ
ಅಲ್ಲಿಗೆ ಹೋಗಿ ತೋರ್ಸ್ಕೊಂಬರ್ಬೇಕು ಅಂದ್ರೆ 10 ರೂಪಾಯಿದಾಗ OPD ಒಳಗೆ ತೋರ್ಸ್ಕೊಂಬರ್ತಾರೆ. ಅಂಥ ಸೌಲಭ್ಯ ನಮ್ಮ ಈ ರೈಲ್ವೆ ಡಿಪಾರ್ಟ್ಮೆಂಟ್ನವ್ರು ಸರಿಯಾದ ಟೈಮಿಗೆ ಹೋಗಿ ಮತ್ತೆ ಸರಿಯಾದ ಟೈಮಿಗೆ ಬರಂಗಾದ್ರೆ ದಾವಣಗೆರೆಗೆ ನಮ್ಮ ಈ ಭಾಗದ ಜನಕ್ಕೆ ಹೋಗಿ ಬರೋದಕ್ಕೆ ಅನುಕೂಲ ಆಗ್ತೈತಿ. ಅದೇ ರೀತಿಯಾಗಿ ನಮಗೊಂದು ಹುಬ್ಳಿಗೆ ಒಂದು ಟ್ರೈನ್ ಬೇಕು. ಅದು ಯಾಕೆ ಟ್ರೈನ್ ಬೇಕು ಅಂದರೆ ಮುಂಜಾನೆ ನಾವು ಹುಬ್ಳಿಗೆ 8:30ಗೆ ಹೋಗೋದು, ಮತ್ತೆ ಅದೇ ರೀತಿ ಬೆಳಗ್ಗೆ 7 ಗಂಟೆಗೆ ಬೆಂಗಳೂರಿಗೆ ಹೋಗಂಗ ಒಂದು ಪ್ಯಾಸೆಂಜರ್ ಟ್ರೈನ್ ಬಿಟ್ಟರೆ ಹುಬ್ಳಿಗೆ, ಅದರಿಂದ ವಿದ್ಯಾರ್ಥಿಗಳಿಗೆ ಮತ್ತೆ ಈ ಹುಬ್ಳಿಗೆ ಹೋಗೋರಿಗೆ ಮತ್ತೆ ವಿದ್ಯಾರ್ಥಿಗಳು ಧಾರವಾಡಕ್ಕೆ ಹೋಗೋರಿಗೆ ಎಲ್ಲರಿಗೆ ಅನುಕೂಲ ಆಗ್ತೈತಿ. ಮನವಂತರ ಟಿವಿ ಅವರಿಗೆ ಧನ್ಯವಾದಗಳು. ಈ ನಮ್ಮ ಸ್ಥಳೀಯ ಸುದ್ದಿಯನ್ನು ಬಹಳ ಬೇಗ ನೋಡ್ಲಿಕ್ಕೆ ಅವಕಾಶ ಆಗಿದೆ ಈ ಮನವಂತರ ಟಿವಿ ಬಂದಾಗಿಂದ. ಅದ್ರ ಜೊತೆಗೆ ಬಹಳ ಬೇಗ ಪ್ಲಾಟ್ಫಾರ್ಮ್ ಆಗಬೇಕು ನಮ್ಮ ರೈಲ್ವೆ. ಯಾಕಂದ್ರೆ ಪ್ರತಿಯೊಬ್ಬರು ಮಹಿಳೆಯರು ಹತ್ಬೇಕಾದ್ರೆ ಇಳಿಬೇಕಾದ್ರೆ ಬಹಳ ತೊಂದರೆ ಆಗ್ತದೆ. ಅದನ್ನ ದಯವಿಟ್ಟು ಗಮನದಲ್ಲಿಟ್ಕೊಂಡು ವೃದ್ಧರಂತೂ ಹತ್ತಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ನಾವು ರಾತ್ರಿ ಒಂದ್ಸರಿ ಬೆಂಗಳೂರಿಂದ ಬಂದಾಗ ಒಬ್ರು ಬಿದ್ದೇ ಬಿಟ್ರು. ಹೇಗೆಂದ್ರೆ ಈ ಪ್ಲಾಟ್ಫಾರ್ಮ್ ಬಿಟ್ಟು ದೂರ ನಿಲ್ತಾ ಇದೆ ಟ್ರೈನ್, ಲೈಟ್ ಇರಲ್ಲ ಏನಿರಲ್ಲ ಅಂತ ಪರಿಸ್ಥಿತಿ ಇದೆ. ದಯವಿಟ್ಟು ಇದು ಪ್ಲಾಟ್ಫಾರ್ಮ್ ಒಂದು ಆಗ್ಬೇಕು. ಅದು ತದನಂತರ ರೈಲ್ವೆ ಗೇಟಿಗೆ ನಾವು ಈಗೇನು 2 ರೈಲ್ವೆ ಗೇಟ್ ಹಾಕಿದಾಗಂತೂ ಅದು ಬಹಳ ಹಿಂಸೆ ಆಗ್ತಾ ಇದೆ. ಅಷ್ಟಿಷ್ಟ ಅಂತ ಅಲ್ಲ, ಅದು ಯಾರಿಗೂ ಹೇಳೋ ಪರಿಸ್ಥಿತಿ ಇಲ್ಲ. ಇಷ್ಟು ದಿನ ಹೋರಾಟ ಮಾಡಿ ರೈಲ್ ಯಾಕೆ ತಂದಿವ ಅನ್ನೋ ಪರಿಸ್ಥಿತಿ ಬಂದ್ಬಿಟ್ಟದ. ಬಹಳ ಜನ ಈಗ ಆ ಒಂದು ಮನಸ್ಥಿತಿ ಬಂದ್ಬಿಟ್ಟದ. ಅದನ್ನ ದಯವಿಟ್ಟು ಆದಷ್ಟು ಬೇಗ ಅದಕ್ಕೆ ಈ ಪ್ಲಾಟ್ಫಾರ್ಮ್ ಮತ್ತು ರೈಲ್ವೆ ಗೇಟ್ಗಳಿಗೆ ನಾವೇನು ಮೇಲ್ಸೇತುವೆಯನ್ನು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇವೆ. ಏನು ಆಗುತ್ತೋ ಬಿಡ್ತತೋ ಗೊತ್ತಿಲ್ಲ. ಆದಷ್ಟು ನಮಗೆ ಇಲ್ಲಿ ದೊಡ್ಡ ಗೇಟ್ ನಲ್ಲಿ ಒಂದು 36 ಅಲ್ರಿ, ಅದನ್ನ ನಮಗೆ 38 36 ಜಲ್ದಿ ಆದಷ್ಟು ಬೇಗ ಮಾಡ್ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀವಿ ಸರ್. ಮತ್ತು ವಿಜಯನಗರ ಡಿಸ್ಟಿಕ್ಕಿಗೆ ಹೋಗ್ಲಿಕ್ಕೆ ನಮಗೆ ಬೆಳಿಗ್ಗೆ ಟ್ರೈನ್ ಆಗ್ಲಿ ಮತ್ತೊಂದಾಗ್ಲಿ ಹೆಚ್ಚಿನ ಒಂದು ಸೌಲಭ್ಯಗಳು ಕೊಡ್ಬೇಕಂತೇಳಿ ಕೇಳ್ಕೊಳ್ತೀವಿ. ಅಗ್ರಿಬೊಮ್ಮನಹಳ್ಳಿ ಪ್ಲಾಟ್ಫಾರ್ಮ್ ಒಂದು ದೊಡ್ಡ ಸಮಸ್ಯೆ, ಮತ್ತು ರೈಲ್ವೆ ಗೇಟಿಂದ ಒಂದು ಟೈಮಿಂಗ್, ರೈಲ್ವೆ ಬೆಂಗಳೂರಿಗೆ ಹೋಗಕ್ಕೆ ಟೈಮಿಂಗ್ಸ್ ಒಂದು ಸ್ವಲ್ಪ ಚೇಂಜ್ ಮಾಡಬೇಕು. ಭಾಳ ಜನಕ್ಕೆ ಅದು ಸಮಸ್ಯೆ ಆಗಿದೆ. ಅದನ್ನ ಸ್ವಲ್ಪ ಆದಷ್ಟು ಬೇಗ ಕ್ಲಿಯರ್ ಮಾಡಿ ಕೊಡ್ಬೇಕಂತ ಹೇಳ್ಕೊಳ್ತೀವಿ. ಈ ಒಂದು ಅಗ್ರಿಬೊಮ್ಮನಹಳ್ಳಿಯ ರೈಲ್ವೆ ಹೋರಾಟ ಸಮಿತಿಯ ಹೋರಾಟ ಹಿಂದಿನದಲ್ಲ. ಸುಮಾರು 30-35 ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ರೈಲ್ವೆ ಬಿಟ್ಟಿದ್ದಾರೆ. ನಂತರ ಏನು ಕಾರ್ಯಕ್ರಮಗಳು ಮಾಡಬೇಕು ಸಾರ್ವಜನಿಕ ಅಂಥದ್ದು ಲೇಟ್ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸ್ನೇಹಿತರೆಲ್ಲ ಹೇಳ್ದಂಗೆ ರೈಲ್ವೆ ಪ್ಲಾಟ್ಫಾರ್ಮ್ ಇರ್ಬೋದು, ಈಶ್ವರ ಗುಡಿ ಮುಂದೆ ಒಂದು ಫ್ಲೈಓವರು, ಇಲ್ಲಿ ಮತ್ತೆ ಸಿನಿಮಾಟ್ಯಾಕ್ಸ್ ರೋಡ್ ಅಲ್ಲಿ ಒಂದು ಫ್ಲೈಓವರು ಅತಿ ಶೀಘ್ರದಲ್ಲೇ ಮಾಡಬೇಕಾಗಿ ಒಂದು ವಿನಂತಿ ರೈಲ್ವೆ ಇಲಾಖೆ ವಿನಂತಿ ಮಾಡ್ಕೊಂತಿದೆ. ಹಾಗೂ ಟಿವಿ ಮಾಧ್ಯಮದವರಿಗೆ ನನ್ನ 2 ಮಾತು ಅವಕಾಶ ಕೊಟ್ಟರೆ ಧನ್ಯವಾದಗಳು.